ಹಾಯ್, ವೆಲ್ಕಮ್ ಬ್ಯಾಕ್ ಟು ನೀತು ಪುನಚ ಯೂಟ್ಯೂಬ್ ಚಾನಲ್. ನಾನಿದು ನಿಮಗೆ ವಿಡಿಯೋ ಶೇರ್ ಮಾಡ್ತಾ ಇರೋದು. ನಮ್ಮ ಊರಲ್ಲಿ ಮಂಗಳೂರಲ್ಲಿ ತುಂಬ ಮಳೆ ಇತ್ತಲ್ಲ. ಸೊ ಇವಾಗಲೂ ಮಳೆನೇ ಇದೆ, ತುಂಬ ಸಿಕ್ಕಾಪಟ್ಟೆ ಮಳೆ ಇದೆ. ಸೊ ನಮ್ಮ ತೋಟ ಎಲ್ಲ ನೋಡಿ ಹೇಗೆ ನೀರಲ್ಲಿ ಮುಳುಗಿದೆ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ. ಇದು ನಮ್ಮ ಮನೆ ತೋಟ ಅಂತಲ್ಲ, ನಮ್ಮ ಊರಲ್ಲಿ ಎಲ್ಲರ ಮನೇಲೂ ಕೂಡ ತೋಟ ಗದ್ದೆ ಎಲ್ಲ ಕೂಡ ಜಲಾವೃತ ಆಗಿದೆ. ಸೊ ಎಲ್ಲನೂ ಮುಳುಗಿದೆ ನೀರಲ್ಲಿ. ಸೊ ಏನು ಮಾಡೋಕ್ಕಾಗಲ್ಲ. ಬಟ್ ಮಳೆ ಅಷ್ಟೊಂದು ಬರ್ತಾ ಇದೆ ಊರಲ್ಲೆಲ್ಲ. ಇವತ್ತು ಬ್ಯಾಂಗ್ಳೂರಲ್ಲಿ ಕೂಡ ಸಿಕ್ಕಾಪಟ್ಟೆ ಮಳೆ ಇದೆ. ಸೊ ನಾನು ಇದು ಮನೆ ಮುಂದ್ಗಡೆ ನಾನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಮಳೆ ಬರ್ತಾ ಇದೆ ಅಂದರೆ. ಬಟ್ ಇಲ್ಲಿ ಮಳೆ ಅಂದರೆ ನಿಮಗೆ ಅಷ್ಟೊಂದು ಮಳೆ ಬರ್ತಾ ಇಲ್ಲ. ನಮ್ಮ ಊರಲ್ಲಿ ಮಳೆ ಬರೋಷ್ಟು ಇಲ್ಲಿ ಬರ್ತಾ ಇಲ್ಲ. ಓಕೆ, ಇಷ್ಟು ಮಳೆ ಬಂದರೂ ನಮಗೆ ಸಾಕಾಗ್ಬಿಡುತ್ತೆ. ಯಾಕೆಂದರೆ ಅಲ್ಲಲ್ಲಿ ಮೋರಿ ಫುಲ್ಲಾಗಿ ನೀರೆಲ್ಲ ರೋಡಲ್ಲೆಲ್ಲ ಹೋಗಿಬಿಡುತ್ತೆ. ಹೋಗೋರಿಗೆಲ್ಲ ತುಂಬಾ ಕಷ್ಟ ಆಗಿಬಿಡುತ್ತೆ. ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ. ಇಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇಲ್ಲ, ಸ್ಟಾಪ್ ಆಗಿ ಮಳೆ ಬರುತ್ತೆ ಅಷ್ಟೇ. ಯಾಕೆಂದರೆ ಊರಲ್ಲೆಲ್ಲ ಮಂಗಳೂರು ಸೈಡಲ್ಲೆಲ್ಲ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ ಅಂತೆ. ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ಎಲ್ಲ ನೋಡಿ. ಇಲ್ಲಿ ಅಷ್ಟು ಕಂಟಿನ್ಯೂಸ್ ಆಗಿ ಬರ್ತಾ ಇಲ್ಲ, ಸ್ವಲ್ಪ ಮಳೆ ಬರ್ತಾ ಇದೆ ಅಷ್ಟೇ. ಭಯಂಕರ ಬರ್ತ, ತುಂಬ ಮಳೆ ಇದೆ ಇಲ್ಲಿ. ನೋಡಿ ಟೈಮ್, ನಂಗೆ ಚಳಿ ಇದೆ. ಮಳೆ ನೋಡ್ತಾ ಇದ್ವಿ ನೋಡಿ ಎಷ್ಟು ಚೆನ್ನಾಗಿ ನೋಡ್ತಾ ಇದೆ. ತುಂಬ ಚಳಿ ಇದೆ. ಯಾಕೆಂದರೆ ಮಂಗಳೂರಲ್ಲಿ ತುಂಬ ಮಳೆ ಅಲ್ಲ. ಸೊ ಅದಕ್ಕೆ ಇಲ್ಲಿ ತುಂಬ ಅಂದರೆ ತುಂಬ ಚಳಿ ಇದೆ. ನಾನು ಸಾಕ್ಸ್ ಎಲ್ಲ ಹಾಕ್ಕೊಂಡಿರ್ತೀನಿ ಮನೇಲಿ. ಯಾಕೆಂದರೆ ನನಗೆ ಚಳಿ ಅಂದರೆ ತುಂಬಾ ಆಗಲ್ಲ, ನನಗೆ ಚಳಿ ಜಾಸ್ತಿ. ಸೊ ಅದಕ್ಕೆ ಸಾಕ್ಸ್ ಸ್ವೆಟರ್ ಹಾಕ್ಕೊಂಡಿರ್ತೀನಿ ಮನೇಲಿ. ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತದೆ. ಏನಾದರೂ ಬಿಸಿ ಬಿಸಿ ತಿನ್ಬೇಕು ಅನಿಸುತ್ತಲ್ಲ ಇದಕ್ಕೆ. ತುಂಬ ಕೂಲ್ ವೆದರ್, ಸಾಯಂಕಾಲ ಬೇರೆ ಏನೋ ತಿನ್ಬೇಕನ್ಸುತ್ತೆ. ಸೊ ಏನಾದರೂ ಮಾಡೋಣ. ನಾನಿಲ್ಲಿ ಪಾಯಸ ಮಾಡ್ತಾಯಿದ್ದೀನಿ. ಪಾಯಸಕ್ಕೆ ನಾನಿಲ್ಲಿ ಸಬ್ಬಕ್ಕಿನ ಬೇಯಕ್ಕೆ ಇಟ್ಟಿದ್ದೀನಿ ನೀರಲ್ಲಿ. ನಾನಿಲ್ಲಿ 2 ಗ್ಲಾಸ್ ನೀರು ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಬೇಯಬೇಕದು. ಬೇಯಿಸ್ತಾ ಇದ್ದೀನಿ. ಬಬಲ್ ಥರ ಬರ್ತಾಯಿದೆ ನೋಡಿ. ಆಮೇಲೆ ಇಲ್ಲಿ ಶಾವಿಗೆನ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕಿ ಹುರಿತಾ ಇದ್ದೀನಿ ನಾನು. ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರಿತಾ ಇದ್ದೀನಿ. ಇದು ಇವಾಗ ಆಗ್ತಾಯಿದೆ ನೋಡಿ. ಗೋಲ್ಡನ್ ಬ್ರೌನ್ ಬರ್ತಾ ಇದೆ, ಬ್ರೌನ್ ಕಲರ್, ಕಂದು ಬಣ್ಣ ಬರೋವರೆಗೂ ಹುರಿತಾ ಇದ್ದೀನಿ. ಅಷ್ಟಾದರೆ ಸಾಕಾಗುತ್ತೆ. ಇವಾಗಿಲ್ಲಿ ಸಬ್ಬಕ್ಕಿ ಕೂಡ ಬೇಯ್ತಾ ಬಂತು. ಇನ್ನೂ ಸ್ವಲ್ಪ ಬೇಯಬೇಕಾಗುತ್ತೆ ನೋಡಿ. ಆಮೇಲೆ ನಾವು ಇದನ್ನು ಹುರ್ಕೊಂಡಿರೋ ಶಾವಿಗೆನ ಅದಕ್ಕೆ ಹಾಕಿದ್ರೆ ಆಯಿತು. ನಾನು ಇದನ್ನು ಇನ್ನೊಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಯಾಕೆಂದರೆ ಪಾಯಸ ಮಾಡಬೇಕಾದ್ರೆ ಸ್ವಲ್ಪ ಅಗಲ ಪಾತ್ರೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಇನ್ನೊಂದು ಪಾತ್ರೆಗೆ ಹಾಕಿ ಬೇಯಿಸ್ತಾ ಇದ್ದೀನಿ. ದಪ್ಪ ತಲ ಇದ್ದರೆ ನಮಗೆ ಬೇಗ ಅದು ತಲೆ ಹಿಡಿಯಲ್ಲ. ಯಾಕೆಂದರೆ ನಾನು ಇದಕ್ಕೆ ಸ್ವಲ್ಪ ತಲಕ್ಕೆ ನಾನು ಬೆಣ್ಣೆ ಇಲ್ಲಾಂದರೆ ಎಣ್ಣೆ ಹಚ್ಚಿಬಿಟ್ಟು ಆಮೇಲೆ ನಾನು ಇದಕ್ಕೆ
ಹಾಕ್ಬಿಡ್ತೀನಿ. ಯಾಕೆಂದರೆ ಒಂದೊಂದು ಸರಿ ನಾವು ಕೈ ಹಾಕ್ತಾ ಇದ್ದರೆ ಅದೇ ಸೌಟು ಏನಾದರೂ ಹಾಕಿಲ್ಲ ಅಂದರೆ ಅದು ತಲೆ ಹಿಡಿದ್ಬಿಡುತ್ತೆ. ಅದಕ್ಕೆ ಸೊ ನಾನಿವಾಗ ಇಲ್ಲಿ ಶಾವಿಗೆನೂ ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಸ್ವಲ್ಪ ಒಂದು 5 ನಿಮಿಷ ಬೆಂದರೆ ಸಾಕಾಗುತ್ತೆ. ಕೆಲವರು ಇದು ಬೇಯೋವಾಗಲೇ ಹಾಲನ್ನು ಹಾಕಿಬಿಡ್ತಾರೆ, ಅಂದರೆ ಬೇಯಿಸ್ಬೇಕಾದ್ರೇ ಹಾಲಲ್ಲಿ ಬೇಯಿಸಿಬಿಡ್ತಾರೆ. ನಾನು ಆ ಥರ ಮಾಡ್ತಾಯಿಲ್ಲ. ನಾನು ಫಸ್ಟು ನೀರಲ್ಲಿ ಬೇಯಿಸಿಬಿಟ್ಟು ಆಮೇಲೆ ನಾನು ಇದು ಬೆಂದಾದಮೇಲೆ ನಾನು ಹಾಲನ್ನು ಹಾಕ್ತೀನಿ, ಆಮೇಲೆ ಸಕ್ಕರೆ ಹಾಕ್ತೀನಿ. ಸೊ ಇವಾಗ ಇದು ಸ್ವಲ್ಪ ಬೇಯಬೇಕು, ಆಮೇಲೆ ನಾನು ಹಾಲನ್ನು ಹಾಕ್ತೀನಿ. ಓಕೆ, ಇದು ಬೇಯ್ತಾ ಬಂತು. ಇವಾಗ ನಾನಿಲ್ಲಿ ಹಾಲನ್ನು ಹಾಕ್ತಾಯಿದ್ದೀನಿ. ಇದು ನಾನು ಸ್ಪೆಷಲ್ ಬರುತ್ತಲ್ಲ ನಂದಿನಿ, ಅದನ್ನು ಹಾಕ್ತಾಯಿದ್ದೀನಿ. ಇದು ಇವಾಗ ಚೆನ್ನಾಗಿ ಕುದಿ ಬರಲಿ. ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲಿಗೆ ಒಂದು 2-3 ಗ್ಲಾಸ್ ನೀರು ಹಾಕಿದ್ದೀನಿ. ಯಾಕೆಂದರೆ ಅದು ಬೇಯ್ತಾ ಬೇಯ್ತಾ ಇನ್ನೂ ದಪ್ಪಗಾಗ್ಬಿಡುತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಬಾಣಲೆಯಲ್ಲಿ ಬೆಣ್ಣೆ ಇಲ್ಲಾಂದರೆ ತುಪ್ಪನ ಬಿಸಿ ಮಾಡಿಬಿಟ್ಟು ಗೋಡಂಬಿನ ಹುರಿತಾ ಇದ್ದೀನಿ. ಪಾಯಸಕ್ಕೆ ನಾನಿವಾಗ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸಕ್ಕರೆ ಆ್ಯಡ್ ಮಾಡ್ತಾ ಇದ್ದೀನಿ ಇವಾಗ, ಯಾಕೆಂದರೆ ಕುದಿ ಬಂತು. ಸೊ ಸಕ್ಕರೆ ಆ್ಯಡ್ ಮಾಡಿ ಸ್ವಲ್ಪ ಕರಗಲಿ, ಅದು ಒಂದು 5 ನಿಮಿಷ. ಸೊ ಸ್ವಲ್ಪ ಹೀಗೆ ಕೈ ಆಡಿಸ್ತಾ ಇರಬೇಕಲ್ಲ, ತಲೆ ಹಿಡಿದ್ಬಿಡುತ್ತೆ. ನಾನು ಚಿಕ್ಕ ಲೋಟದಲ್ಲಿ, ನಾವು ಟೀ ಕುಡಿತೀವಲ್ಲ ಅಷ್ಟು ಚಿಕ್ಕ ಲೋಟದಲ್ಲಿ 4 ಗ್ಲಾಸು ಹಾಕ್ಕೊಂಡಿದ್ದೀನಿ ಸಕ್ಕರೆನ. ನಿಮಗೆ ಎಷ್ಟು ಸ್ವೀಟ್ ಬೇಕೋ, ಎಷ್ಟು ಸಿಹಿ ಬೇಕೋ ಅಷ್ಟು ಮಾತ್ರ ನೀವು ಹಾಕ್ಕೊಳ್ಳಿ. ನಾನು ಕೊನೆಗೆ 2 ಏಲಕ್ಕಿನ ಗುದ್ಬಿಟ್ಟು ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಹಾಕಿದ್ದೀನಿ. ನೀವು ಕೂಡ ಹಾಕ್ಕೊಳ್ಳಿ. ಓಕೆ, ಇಲ್ಲಾಂದರೆ ವೆನಿಲಾ ಎಸೆನ್ಸ್ ಇದ್ದರೆ ಅದು ಕೂಡ ಒಂದು 2 ಡ್ರಾಪ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದು ಕೂಡ ತುಂಬಾ ಘಮ ಕೊಡುತ್ತೆ ನಿಮಗೆ ಪಾಯಸದಲ್ಲಿ. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.